ನಡುವೆ ಅಕ್ಕಿ ಸಂಘರ್ಷ ಜೋರಾಗ್ತಲೇ ಇದೆ. ಕೇಂದ್ರದತ್ತ ಬೊಟ್ಟು ಮಾಡಿದಂತ ಕಾಂಗ್ರೆಸ್ ಗೆ ಬೊಮ್ಮಾಯಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಟೆಂಡರ್ ಮೂಲಕ ಅಕ್ಕಿಯನ್ನ ಖರೀದಿ ಮಾಡಿ ಈ ಸರ್ಕಾರಕ್ಕೆ ಹಾಗಿದ್ರೆ ಹೊಣೆಗಾರಿಕೆ ಇಲ್ವೆ? ಅಕ್ಕಿ ಕೊಡೋದಕ್ಕೆ ಕೇಂದ್ರದ ಮೇಲೆ ದೂರ ಹೊರಿಸ್ತಾ ಇರೋದು ಯಾಕೆ ಹಾಗಿದ್ರೆ? ಅಕ್ಕಿ ಕೊರತೆ ಬಗ್ಗೆ ನಿಮಗೆ ಗೊತ್ತಿರಲಿಲ್ವಾ? ಈಗ ಕುಂಟು ನೆಪವನ್ನ ಯಾಕೆ ಹೇಳ್ತಾ ಇದ್ದೀರಿ? ಜನರಿಗೆ ಕೊಟ್ಟ ಮಾತನ್ನ ಈಡೇರಿಸೋದಕ್ಕೆ ನಿಮ್ಮಿಂದ ಆಗ್ತಾ ಇಲ್ಲ. ಹೀಗಾಗಿ ಕೇಂದ್ರದ ಮೇಲೆ ಗೂಬೆ ಕೂರಿಸಿ ರಾಜಕಾರಣವನ್ನ ಮಾಡ್ತಾ ಇದ್ದೀರಿ. ಕಾಂಗ್ರೆಸ್ ವಿರುದ್ಧ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈಗಾಗಲೇ ಕೈ ಕಮಲ ನಾಯಕರ ನಡುವೆ ಅಕ್ಕಿ ಸಂಘರ್ಷ ಜೋರಾಗ್ತಲೇ ಇದೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಸರಣಿ ಟ್ವೀಟ್ ಮಾಡುವ ಮೂಲಕ ಕೇಂದ್ರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅನ್ನಭಾಗ್ಯ ಯೋಜನೆಯನ್ನ जारी ಮಾಡೋದಕ್ಕೆ ಮುಂದಾಗಿದೀವಿ, ಅದನ್ನ ಅಡ್ಡಿಪಡಿಸೋದೇ ಕೇಂದ್ರದ ಉದ್ದೇಶ ಅಂತ ಹೇಳಿ ಮತ್ತೊಂದು ಕಡೆ ಇದಕ್ಕೆ ತಿರುಗೇಟನ್ನ ಕೊಟ್ಟಿರುವಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಟೆಂಡರ್ ಮೂಲಕ ಅಕ್ಕಿಯನ್ನ ಖರೀದಿ ಮಾಡಿ ಯಾಕೆ ನಿಮಗೆ ಹೊಣೆಗಾರಿಕೆ ಇಲ್ಲವಾ ಅಂತ ಹೇಳಿ ಅವರು ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಗರೀಬ್ ಕಲ್ಯಾಣ ಯೋಜನೆ ಸುಮಾರು 2 ವರ್ಷ 5 ಕೆಜಿ ಗೆ 5 ಕೆಜಿ ಸೇರಿಸಿ 10 ಕೆಜಿ ಕೇಂದ್ರ ಸರ್ಕಾರವೇ ಕೊಡ್ತಾ ಇತ್ತು. ಇವರೇನು ಹೊಸದಾಗಿ ಏನು 10 ಕೆಜಿ ಇವರೇ ಕೊಡ್ತಾ ಇಲ್ಲ. ಸುಮಾರು 2 ವರ್ಷ ಕೇಂದ್ರದಲ್ಲಿ ನಮ್ಮ ಸರ್ಕಾರ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ 10 ಕೆಜಿನೇ ಬಡವರಿಗೆ ಕೊಟ್ಟಿದ್ದೇವೆ. ಡಿಸೆಂಬರ್ ತಿಂಗಳಲ್ಲಿ ಆ ಯೋಜನೆ ಇಡೀ ದೇಶಕ್ಕೆ ಬಂದಾಯಿತು. ಅದಾದ್ಮೇಲೆ ನಾನು ರಾಜ್ಯ ಸರ್ಕಾರದಿಂದ 1 ಕೆಜಿಯನ್ನು ರಾಜ್ಯ ಸರ್ಕಾರದ ಬಾಕ್ಸ್ನಿಂದ ಹಣವನ್ನು ಕೊಟ್ಟು 1 ಕೆಜಿಯನ್ನು ಖರೀದಿ ಮಾಡಿದೆ. ಮಾಡುವಂಥ ಸಂದರ್ಭದಲ್ಲಿ ಅವಾಗಲೂ ಕೂಡ FCI ನಮಗೆ ಪ್ರಾವಿಷನ್ ಇಲ್ಲ ಅಂತ ಕೂಡ ಹೇಳಿದ್ವಿ. ನಾವು ಕೇಂದ್ರ ಸಚಿವರ ಹತ್ರ ಮಾತನಾಡಿ ಒತ್ತಾಯ ಮಾಡಿದ್ವಿ ಮತ್ತು ಆ ಸಂದರ್ಭದಲ್ಲಿ ನಾನು ಫೈಲಲ್ಲಿ ಬಹಳ ಕ್ಲಿಯರ್ ಆಗಿ ಬರೆದಿದ್ದೇನೆ. ಏಪ್ರಿಲ್ ನಂತರ ಏಪ್ರಿಲ್ ಮೇ ಜೂನ್ ಜುಲೈ ನಂತರಗೆ ನೀವು ಹೆಚ್ಚುವರಿ ಅಕ್ಕಿಯನ್ನು ನೀವು ಟೆಂಡರ್ ಮುಖಾಂತರ FCI ಇಂದಾದರೂ ಕೊಳ್ಳಕೋಬೇಕು ಅಥವಾ NCCF ಇದೆ, ಆಹಾರ ಭಂಡಾರ ಇದೆ, ಅವುಗಳನ್ನು ಟೆಂಡರ್ ಮಾಡಿ ಯಾವುದು ಕಡಿಮೆ ಆಗುತ್ತೋ FCI ಕಡಿಮೆ ಆಗುತ್ತೋ ಅಥವಾ ಟೆಂಡರ್ ಮುಖಾಂತರ ಯಾವುದು ಕಡಿಮೆ ಆಗುತ್ತೋ ಅದರಲ್ಲಿ ಕೊಂಡುಕೊಂಡು ಮಾಡಬೇಕು. FCI ಮೇಲೆ ನೀವು ಡಿಪೆಂಡ್ ಆಗಬಾರದು ಅಂತ ಈಗಾಗಲೇ ನಾನು ಸೂಚನೆಯನ್ನು ಅಧಿಕಾರಿಗಳಿಗೆ ಕೊಟ್ಟಿದ್ದೆ. ಅದೇನು ಕ್ರಮ ತೆಗೆದುಕೊಂಡ್ರು ಏನಿಲ್ಲ ನನಗೆ ಗೊತ್ತಿಲ್ಲ. ಆದರೆ ಖಂಡಿತವಾಗೂ ನಾನು ಈ ಸರ್ಕಾರಕ್ಕೆ ಕೇಳಕ್ಕೆ ಇಚ್ಛೆ ಪಡ್ತೇನೆ. ನೀವು ಮೊದಲೇ ಕ್ಯಾಬಿನೆಟ್ ಮಾಡಿದ್ರಿ, ಕ್ಯಾಬಿನೆಟಲ್ಲಿ ಏನು ಹೇಳಿದ್ರಿ? ತಾತ್ವಿಕವಾಗಿ 5 ಗ್ಯಾರಂಟಿಯನ್ನು ನಾವು ಕ್ಯಾಬಿನೆಟ್ಟಲ್ಲಿ ಮಂಜೂರಾತಿಯನ್ನು ಮಾಡಿದ್ದೇವೆ. ಒಳ್ಳೆಯದು. ಅದಾದಮೇಲೆ ಸರಣಿ ಸಭೆಗಳನ್ನು ಮಾಡಿದ್ರಿ, ಅಧಿಕಾರಿಗಳ ಸಭೆ ನೀವು ಮಾಡಿದ್ರಿ, ನಿಮ್ಮ ಮಂತ್ರಿಗಳು ಮಾಡಿದರು. ಅಲ್ಲಿ ನಿಮ್ಗೆ ಗೊತ್ತಿದೆ ನಿಮ್ಗೆ ಎಷ್ಟು ಬರ್ತದೆ, 10 ಕೆಜಿ ಕೊಡೋದಕ್ಕೆ ಎಷ್ಟು ನಿಮಗೆ ಕೊರತೆ ಆಗ್ತದೆ, ಅದನ್ನ ಯಾವ ರೂಪದಲ್ಲಿ ತರಬೇಕು ಅಂತ. ಮತ್ತು ನಾನು ಆಗಲೇ ಹೇಳಿದ್ದೆ, ಎಲ್ಲವೂ FCI ಮೇಲೆ ಡಿಪೆಂಡ್ ಆಗಬೇಡಿ, ವ್ಯವಸ್ಥೆಗಳನ್ನು ಮಾಡಿ ಅಂತ. ಕನಿಷ್ಠ 1 ತಿಂಗಳದ್ದಾದ್ರೂ ವ್ಯವಸ್ಥೆ ಮಾಡಬೇಕಾಯ್ತಲ್ಲ NCCF ಇನ್ನೊಂದರಲ್ಲಿ. ಶಾರ್ಟ್ ಟರ್ಮ್ ಟೆಂಡರ್ ಕರೆದು ಮಾಡಬೇಕಾಯ್ತು. ನಿಮ್ಗೆ ಇಚ್ಛಾಶಕ್ತಿ ಇದ್ದರೆ, ನಿಮಗೆ ಕುಂಟೆ ನೆಪ ಹೇಳೋದೇ ನಿಮ್ದು ತೀರ್ಮಾನ ಆಗಿದ್ದರೆ ನೀವು ಮಾಡಲಿಲ್ಲ. ಅವತ್ತೇ ನೀವು ಟೆಂಡರ್ ಕರೆದಿದ್ರೆ, ಮೊದಲನೇ ದಿವಸ ಕ್ಯಾಬಿನೆಟ್ ತಾತ್ವಿಕ ಆಗಿ ಟೆಂಡರ್ ಕರೆದಿದ್ರೆ ಇವತ್ತು ನಿಮಗೆ ಸರಬರಾಜು ಮಾಡೋಕ್ಕೇನು ತೊಂದರೆ ಇರಲಿಲ್ಲ. ಈಗ ಇನ್ನೊಂದು 8 ದಿವಸಕ್ಕೆ ನೀವು ರೇಷನನ್ನು ಕೊಡುವಂಥ ದಿನ ಬಂದಾಗ ಈಗ FCI ಕೊಡ್ತೇನೆ ಅಂದಿದ್ರು ಕೊಟ್ಟಿಲ್ಲ ಅಂತ. ನಿಮಗೆ ಇಚ್ಛಾಶಕ್ತಿ ಕೊರತೆ ಇದೆ. ಜನರಿಗೆ ಮಾತು ಕೊಟ್ಟಂತೆ ನುಡಿದಂತೆ ನಡೆಯೋಕ್ಕೆ ಸಾಧ್ಯ ಇಲ್ಲ. ನಿಮಗೆ ಹಣಕಾಸಿನ ವ್ಯವಸ್ಥೆಯನ್ನು ಹಂಚಿಸಲು ಸಾಧ್ಯ ಆಗಿಲ್ಲ. ಜನರಿಗೆ ಮಾತಿಗೆ ತಪ್ಪುತ್ತೇವೆ ಅಂತ ಹೇಳಿ ನೆಪವನ್ನು ಹೇಳಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕುಂದರಿಸುವಂಥ ಹುನ್ನಾರದ ರಾಜಕಾರಣವನ್ನು ನೀವು ಮಾಡ್ತಾ ಇದ್ದೀರಿ. ಮಿನಿಸ್ಟ್ರಿ ಆಫ್ ಫುಡ್ ಅಂಡ್ ಸಿವಿಲ್ ಸಪ್ಲೈ ಏಜೆನ್ಸಿ ಯಾಕೆ ಮುಖ್ಯಮಂತ್ರಿಗಳ ಸ್ವಂತ ಪತ್ರ ಬರೀಲಿಲ್ಲ?